Hi, good morning. Yes, ಈ ಹಿಂದಿನ ಕ್ಲಾಸಲ್ಲಿ ಒಂದು ಊಟ ಹೇಳಿದೆ, ಏನು ಅಂತ ನೆನಪಿರ್ಬೋದಲ್ಲ? ಬಿಳಿ ಕೋಟೆಯೊಳಗೆ ಹೋಗ್ಲಿಕ್ಕೆ ದಾರಿನೇ ಇಲ್ಲ ಅಂತ. ಅದರ ಉತ್ತರ ಮೊಟ್ಟೆ. ಇವತ್ತಿನ ಒಗಟು ಏನು ಗೊತ್ತಾ? ಅಕ್ಕ ಅತ್ತರೆ ತಂಗೀನೂ ಅಂತಾರೆ. ಇನ್ನೊಂದ್ಸರಿ ಹೇಳ್ತೀನಿ, ಅಕ್ಕ ಅತ್ತರೆ ತಂಗೀನೂ ಅಂತಾಳೆ. ಇದಕ್ಕೆ ಏನು ಉತ್ತರ ಅಂತ ನೀವು ಮನೇಲಿ ಕೇಳಿ, ನಾನು ನಾಳೆ ಹತ್ತದಕ್ಕೆ ಉತ್ತರ ಹೇಳ್ತೀನಿ. ಓಕೆ. ಓ, ಯಾಕೆ ಮ್ಯಾಮ್ ಬೋರ್ಡ್ ತುಂಬ ವರ್ಡ್ಸ್ಗಳನ್ನು ಬರ್ತಿದ್ದಾರೆ ಅಂತ ವಿಚಾರ ಮಾಡ್ತಿದ್ದೀರಾ? ಎಸ್, ಇವತ್ತು ನಾವು ಪಕ್ಷಿಗಳ ಬಗ್ಗೆ ತಿಳ್ಕೊಳ್ಳೋಣ, ಬರ್ಡ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಓಕೆ. ಫಸ್ಟ್ BIRDS, ಬರ್ಡ್ಸ್, ಪಕ್ಷಿಗಳು. ಬರ್ಡ್ ಅಂದರೆ ಪಕ್ಷಿ ಒಂದೇ, ಬರ್ಡ್ಸ್ ಅಂದರೆ ಬಹಳ ಪಕ್ಷಿಗಳು. ಓಕೆ, ಕೆಲವೊಂದಿಷ್ಟು ಪಕ್ಷಿಗಳ ಬಗ್ಗೆ ಇವತ್ತು ನಾವು ಬರೆಯೋದನ್ನು ಕಲಿಯೋಣ, ಹೇಳೋದನ್ನು ಹೇಳೋಣ. PARROT, ಪ್ಯಾರಟ್. ಪ್ಯಾರಟ್ ಅಂದ್ರೇನು? ಗಿಳಿ. ನಿಮಗೆಲ್ಲ ಗೊತ್ತಿದೆ ಗಿಳಿ ಯಾವ ಬಣ್ಣದಿರುತ್ತೆ? ಪ್ಯಾರಟ್ ಗ್ರೀನ್ ಕಲರಲ್ಲಿ ಇರುತ್ತೆ. ಓಕೆ, ನೆಕ್ಸ್ಟ್ ಸ್ಪ್ಯಾರೋ. SPARROW, ಸ್ಪೈರೋ ಅಂದರೆ ಗುಬ್ಬಿ, ಗುಬ್ಬಚ್ಚಿ. ಬಾರೋ ಬಾರೋ ಗುಬ್ಬಚ್ಚಿ, ಕಾಳನ್ನು ಕೊಡುವೆ ಪಾಪಚ್ಚಿ, ಕಾಳನ್ನು ಕುಕ್ಕಿ ರೆಕ್ಕೆಯ ಬಿಚ್ಚಿ, ಪುರ್ರನೆ ಹಾರ ಗುಬ್ಬಚ್ಚಿ. ಓಕೆ, ಸ್ಪೈರೋ ಅಂದರೆ ಗುಬ್ಬಿ, ನಮಗೆಲ್ಲ ಗೊತ್ತಿದೆ. ಗುಬ್ಬಿ ಹೇಗೆ ಹೇಳುತ್ತೆ? ಚು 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 ಅಂತ ಹೇಳುತ್ತೆ. ಹೆಂಗೆ ಕೂಗುತ್ತೆ ಗುಬ್ಬಿ? ಚು ಚು ಅಂತ ಕೂಗುತ್ತೆ. ಎಸ್. ನೆಕ್ಸ್ಟ್ ಕ್ರೌ. ಕ್ರೌ CROW, ಕ್ರೌ ಅಂದರೆ ಕಾಗೆ, ನಮಗೆಲ್ಲ ಗೊತ್ತಿದೆ. ಕಾಗೆ ಯಾವ ಬಣ್ಣದಲ್ಲಿ ಇರುತ್ತೆ? ಕಾಗೆ ಕಪ್ಪು ಬಣ್ಣದಲ್ಲಿ ಇರುತ್ತೆ. ಎಸ್. ನೆಕ್ಸ್ಟ್ ಔಲ್. OWL, ಔಲ್. ಔಲ್ ಅಂದರೆ ಗೂಬೆ, ಗೂಬೆ ತುಂಬ ಎತ್ತರದಲ್ಲಿ ಹಾರುತ್ತೆ, ಗೂಬೆ ತುಂಬ ಎತ್ತರದಲ್ಲಿ ಹರಡುತ್ತೆ. ನೆಕ್ಸ್ಟ್ ಪಿಕಾಕ್. PEACOCKE, ಪಿಕಾಕ್. ಪಿಕಾಕ್ ಅಂದರೆ ನವಿಲು. ಪಿಕಾಕ್ ಅಂದ್ರೆ ಏನು? ನವಿಲು. ಅವರ್ ನ್ಯಾಷನಲ್ ಬರ್ಡ್ ಇಸ್ ಪಿಕಾಕ್. ದ ಪಿಕಾಕ್ ಈಸ್ ಅವರ್ ನ್ಯಾಷನಲ್ ಬರ್ಡ್. ನವಿಲು ನಮ್ಮ ರಾಷ್ಟ್ರೀಯ ಪಕ್ಷಿ, ತುಂಬ ಸುಂದರವಾಗಿರುತ್ತೆ. ನವಿಲು ಗರಿ ಯಾರಿಗಿಷ್ಟ? ಕೃಷ್ಣನ್ಗೆ ನವಿಲು ಗರಿ ಅಂದರೆ ತುಂಬ ಇಷ್ಟ. ನೆಕ್ಸ್ಟ್ DUCK, ಡಕ್. ಡಕ್ ಅಂದರೆ ಬಾತುಕೋಳಿ, ನಮಗೆಲ್ಲ ಗೊತ್ತಿದೆ. ಡಕ್ ಅಂದ್ರೆ ಏನು? ಬಾತುಕೋಳಿ. ಇದೇ ರೀತಿ ಇನ್ನು ನಮಗೆ ಈಗಲ್. ಈಗಲ್ ಅಂದರೆ ಹದ್ದು, ಹೆನ್, ಕೋಳಿ, ಕಾಕ್, ಹುಂಜ, ಆಸ್ಟ್ರಿಚ್. ಆಸ್ಟ್ರಿಚ್ ಈ ರೀತಿ ಸುಮಾರು ಪಕ್ಷಿಗಳೆಲ್ಲ ಇದೆ. ಪಕ್ಷಿಗಳು ನೆಲದ ಮೇಲೆ ಓಡಾಡುತ್ತವಾ? ಇಲ್ಲ, ಸುಮಾರಾಗಿ ಪಕ್ಷಿಗಳೆಲ್ಲ ಹಾರಾಡ್ತಾ ಇರುತ್ತೆ. ಪಕ್ಷಿಗಳಿಗೇನಿರುತ್ತೆ? ರೆಕ್ಕೆಗಳಿರುತ್ತೆ. ಪಕ್ಷಿಗಳು ರೆಕ್ಕೆಗಳ ಸಹಾಯದಿಂದ ಏನು ಮಾಡ್ತವೆ? ಎತ್ತರದಲ್ಲಿ ಹಾರಾಡ್ತಾ ಇರ್ತವೆ. ನಮಗೆಲ್ಲ ಗೊತ್ತಿದೆ. ಬನ್ನಿ ಬನ್ನಿ ಹಾರೋಣ, ಹಕ್ಕಿಗಳಾಗೋಣ, ಶಾಲೆ ಪಾಠ ಎಲ್ಲ ಮನೆತು ಹಾಡಿ ನಲಿಯೋಣ. ಓಕೆ, ಈ ಪಕ್ಷಿಗಳನ್ನು, ಈ ಬರ್ಡ್ಸ್ಗಳ ವರ್ಡ್ಸ್ಗಳನ್ನು ಬರೆಯೋದಕ್ಕೆ ಹೇಳೋದಕ್ಕೆ ದಿನ ಪ್ರಾಕ್ಟೀಸ್ ಮಾಡಿ ನಿಮ್ಮ ಕಲಿಯಲು ಈಸಿ ಆಗುತ್ತೆ. ಮತ್ತೆ ನಾಳೆ ಕ್ಲಾಸಲ್ಲಿ ಬೇಕಾಗುತ್ತೆ. ಥ್ಯಾಂಕ್ ಯು.